ಇವತ್ತು ಭಾರತದ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ಭಕ್ತಿಭಾವದ ದಿನ, ಇದೊಂದು ಐತಿಹಾಸಿಕ ದಿನ. ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾನ ಅಯೋಧ್ಯದಲ್ಲಿ ನಡೀತಾ ಇದೆ. ಒಂದು ದೇಶ ಪ್ರಜಾಪ್ರಭುತ್ವದಲ್ಲಿ ಯಾವಾಗಲೂ ಅಂತಿಮ ನಿರ್ಣಯ ಜನರ ನಿರ್ಣಯ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಒಪ್ಕೊಂಡಿದ್ದೀವಿ. ಎಲ್ಲಕ್ಕಿಂತ ದೊಡ್ಡ ಒಂದು ಸರ್ಕಾರಕ್ಕೆ ಮಾಡಬೇಕಾಗಿರುವುದು ಜನರ ಭಾವನೆಗಳಿಗೆ ಸ್ಪಂದಿಸುವಂಥದ್ದು. ಆ ಕೆಲಸ ಇವತ್ತು ಕಾನೂನಾತ್ಮಕವಾಗಿ ಮತ್ತು ಆಡಳಿತಾತ್ಮಕವಾಗಿ ನರೇಂದ್ರ ಮೋದಿಜಿಯವರು, ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಅತ್ಯಂತ ಶ್ರದ್ಧೆ ಭಾವದಿಂದ ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾನವನ್ನು ಅಯೋಧ್ಯದ ಜನ್ಮಭೂಮಿಯ ಆ ಗರ್ಭಗೃಹದಲ್ಲೇ ಮಾಡ್ತಿರುವಂಥದ್ದು ಇವತ್ತು ಕೋಟಿ ಕೋಟಿ ಭಾರತೀಯರಿಗೆ ಅತ್ಯಂತ ಸಂತೋಷ ತಂದಿದೆ. ನಾನು ಸಮಸ್ತ ಭಾರತೀಯರಿಗೆ ಶುಭಾಶಯಗಳನ್ನು ಹೇಳ್ತೀನಿ ಮತ್ತು ನಮ್ಮ ಪ್ರಧಾನಮಂತ್ರಿಗಳಿಗಂಥ ನರೇಂದ್ರ ಮೋದಿಜಿಯವರಿಗೆ, ಯೋಗಿ ಆದಿತ್ಯನಾಥ್ ಅವರಿಗೆ ಮತ್ತು ಹೋರಾಟ ಮಾಡಿದಂಥ ರಾಮ ಜನ್ಮಿಗೆ ಹೋರಾಟ ಮಾಡಿದಂಥ ಎಲ್ಲ ಮಹಿಳೆಯರಿಗೆ, ಎಲ್ ಕೆ ಅದ್ವಾನಿಯವರಿಗೆ, ಮುರಳಿ ಮನೋಹರ್ ಜೋಶಿಯವರಿಗೆ, ಇನ್ನು ಕೆಲವರೆಲ್ಲ ಇವತ್ತಿಲ್ಲ ನಮ್ಮ ಜೊತೆಗೆ, ಅವರೆಲ್ಲರನ್ನೂ ನೆನೆಸ್ಕೊಳ್ತಾ ಇದೆ. ರಾಮ ಜನ್ಮ ಹೋರಾಟದಲ್ಲಿ ಕರ್ನಾಟಕಕ್ಕೂ ಭಾಳ ದೊಡ್ಡ ಪಾತ್ರ ಇತ್ತು. ನಮ್ಮ ನಾಯಕರಾದಂಥ ಯಡಿಯೂರಪ್ಪನವರು, ಈಶ್ವರಪ್ಪನವರು, ಅಶೋಕ್, ಸಿ ಟಿ ರವಿ, ಸುನೀಲ್ ಕುಮಾರ್, ಹಲವಾರು ಜನ ಅದರಲ್ಲಿ ಭಾಗವಹಿಸಿರುವಂಥದ್ದು ನಾವು ನೋಡಿದ್ದೇವೆ. ಮತ್ತು ರಾಮನಿಗೂ ಕರ್ನಾಟಕಕ್ಕೆ ನೆಂಟಿರುವಂಥದ್ದು ಭಾಳ ಸ್ಪಷ್ಟವಾಗಿದೆ. ಒಂದು ಆಂಜನೇಯದ್ರಿ, ಇವತ್ತು ಆಂಜನೇಯನ ಜನ್ಮಸ್ಥಳ ಇವತ್ತು ಕರ್ನಾಟಕದಲ್ಲಿದೆ. ಅಯೋಧ್ಯೆ ರಾಮನ ಜನ್ಮಸ್ಥಳ ಆದರೆ ಆಂಜನೇಯದ್ರಿ ಆಂಜನೇಯ ಜನ್ಮಸ್ಥಳ. ವಾಲ್ಮೀಕಿ ರಾಮಾಯಣದಲ್ಲಿ ಹೇಳ್ತಾರೆ, ಆಂಜನೇಯನ ಇದ್ದರೆ ರಾಮ ಪರಿಪೂರ್ಣ ಅಂತ, ಇಲ್ಲದಿದ್ದರೆ ಇಲ್ಲ ಅಂತ. ಹೀಗಾಗಿ ಮುಂದಿನ ನಮ್ಮ ಗುರಿ ಆಂಜನೇಯನ ಸಮಗ್ರ ಅಭಿವೃದ್ಧಿ ಮಾಡುವಂಥದ್ದು. ಈಗಾಗಲೇ ಅದಕ್ಕೆ ಎಲ್ಲ ತಯಾರಿಗಳನ್ನು ನಾವು ಮಾಡಿದ್ದೀವಿ. ಸುಮಾರು 100 ಕೋಟಿ ರೂಪಾಯಿ ಯೋಜನೆಗಳು ಕೂಡ ನಾವು ಮಾಡಿದ್ದೀವಿ. ಅಲ್ಲಿ ಹಲವಾರು ಜನ ಭಕ್ತರು ಬರ್ತಾರೆ, ಅವರಿಗೆಲ್ಲ ವ್ಯವಸ್ಥೆಗಳನ್ನು ಮಾಡೋದಕ್ಕೆ ಬರುವ ದಿನಗಳಲ್ಲಿ ಸರ್ಕಾರ ಮಾಡಬೇಕಂತ ನಾನು ಈ ಸರ್ಕಾರಕ್ಕೆ ಆಗ್ರಹ ಕೂಡ ಮಾಡ್ತೀನಿ. ಇಲ್ಲಿ ನಾವು ಇಲ್ಲಿ ಶ್ರೀರಾಮಚಂದ್ರನು ಇದ್ದಾನೆ, ಆಂಜನೇಯನು ಇದ್ದಾನೆ, ಇವತ್ತು ಪೂಜೆಯನ್ನು ಮಾಡಿ ನಾವು ಕೂಡ ಭಕ್ತಿಭಾವದ ಭಾವನೆಯಲ್ಲಿ ತೇಲಿ ಹೋಗಿದ್ದೇವೆ. ನಾವು ನಮ್ಮ ಕಾಲದಲ್ಲಿ ಇವತ್ತು ರಾಮನ ಪುನರ್ ಪ್ರತಿಷ್ಠಾಪನೆಯಲ್ಲಿ ಆಗ್ತಾ ಇರೋದರಿಂದ ಸುಮಾರು 500 ವರ್ಷದ ನಂತರ ನಾವೆಲ್ಲರೂ ಪುಣ್ಯವಂತರು, ಧನ್ಯರು ಅಂತ ನಾನು ಭಾವಿಸ್ತೇನೆ. ನಮ್ಮ ಮುಂದಿನ ಗುರಿ ಶ್ರೀರಾಮಚಂದ್ರನ ಸ್ಥಾಪನೆಯ ಜೊತೆಗೆ ರಾಮರಾಜ್ಯದ ಸ್ಥಾಪನೆಯು ಕೂಡ ಅಷ್ಟೇ ಮುಖ್ಯ. ಅದಕ್ಕಾಗಿ ಅಮೃತ ಕಾಲ ಅಂತ ನಮ್ಮ ಪ್ರಧಾನಮಂತ್ರಿ ಹೇಳಿದ್ದಾರೆ. 25 ವರ್ಷದಲ್ಲಿ ಭಾರತದಲ್ಲಿ ರಾಮರಾಜ್ಯ ಸ್ಥಾಪನೆ ಆಗಿ ಆಗುತ್ತೆ ಅನ್ನೋಂಥ ಅದಮ್ಯವಾದಂಥ ವಿಶ್ವಾಸ ನನಗೆ. ನಾನು ಇವತ್ತು ನೋಡಿ, ಇವತ್ತು ಭಾಳ ಪವಿತ್ರವಾದಂಥ ದಿನ. ರಾಜಕಾರಣವನ್ನು ಬೆರೆಸೋದು ಸೂಕ್ತ ಅಲ್ಲ, ರಾಜಕಾರಣ ಬಗ್ಗೆ ಮಾತಾಡೋದಕ್ಕೆ ಮತ್ತೆ ಬೇಕಾದಷ್ಟು ಅವಕಾಶಗಳು. ಇವತ್ತು ಕೇವಲ ರಾಮ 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 ರಾಮ. ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.